ಹಾಯ್ ಫ್ರೆಂಡ್ಸ್, ಪರಿಸ್ಥಿತಿ ಕಾರ್ಟೂನ್ ಚಾನಲ್ಗೆ ಸುಸ್ವಾಗತ. ನಮ್ಮ ಪರಿಸ್ಥಿತಿಯನ್ನು ನೀವು ಮಾತ್ರ ಬದಲಿಸಬಹುದು. ನಿಮಗೆ ವಿಡಿಯೋ ಇಷ್ಟ ಇಲ್ಲ ಅಥವಾ ಲೈಕ್ ಇಲ್ಲ ವಿಡಿಯೋ ಅಂದರೆ ಕಮೆಂಟಲ್ಲಿ ಹೇಳಿ ಅಕ್ಕ. 1 2 3 ವಿಡಿಯೋ ಕಮೆಂಟ್ ಬಾಕ್ಸ್ ಆಫ್ ಮಾಡಿದೆ ನಾನೇ. ಯಾರು ಬೇರೆ ವಿಡಿಯೋಕ್ಕೆಲ್ಲ ಕಮೆಂಟ್ ಬಾಕ್ಸ್ ಇಟ್ಟಿನಲ್ಲ, ನಿಮಗೆಲ್ಲರೂ ಇಷ್ಟ ಇರಲಿಲ್ಲ ಅಂದರೆ ಹೇಳಿ, ಟಾಪಿಕ್ ಚೇಂಜ್ ಮಾಡೋಕ್ಕಾಂಬ. ಒಂದು ವೇಳೆ ನಿಮ್ಮ ವಿಡಿಯೋನೇ ಇಷ್ಟ ಆಗ್ತಿಲ್ಲ ಅಂದರೆ ಇಷ್ಟಪಟ್ಟು ನೋಡಿ, ಎಂತ ಮಾಡೋದು, ಕಷ್ಟಪಟ್ಟು ಮಾಡ್ತಿದ್ದೆ, ನೀವು ಇಷ್ಟಪಟ್ಟು ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. 5 ಸಬ್ಸ್ಕ್ರೈಬರ್ಸ್ಗಿಂತ ಮೇಲೆ ಹೋಗ್ತಾನೇ ಇಲ್ಲ ನೋಡಿ ಚಾನಲಲ್ಲಿ. ನಂಗೆ ಕಾದು ಸಾಕಾಯಿತು. ಇವತ್ತು ಒಬ್ಬರಾರು ಸಬ್ಸ್ಕ್ರೈಬ್ ಮಾಡಿಕೊಡಿ ಪ್ಲೀಸ್ ಫ್ರೆಂಡ್ಸ್. ಕೈಯಲ್ಲಿ ಫೋನ್ ಹಿಡ್ಕೊಂಡು ನಿಮ್ಮ ಸಬ್ಸ್ಕ್ರೈಬ್ಗೋಸ್ಕರ ಕಾಯ್ತಾ ಇರ್ತೆ ಫ್ರೆಂಡ್ಸ್. ಪ್ಲೀಸ್ ಇವತ್ತು ಒಬ್ಬರಾರು ಸಬ್ಸ್ಕ್ರೈಬ್ ಆಯ್ನಿ ಸಾಕು. 5 6 ಕೋಪದ್ಕೊಂಡರೂ ಖುಷಿ ಪಡ್ತೀವಿ ಪ್ಲೀಸ್ ಫ್ರೆಂಡ್ಸ್. ಅಷ್ಟೇ, ನನ್ನ ಗೋಳಾಟ ಕಂಡು ಸಾಕು. ಈಗ ನಮ್ಮ ಹೆಂಗಸ್ರು ಅಂತ ಮಾಡ್ತಿದ್ರು, ನಮ್ಮ ಹೆಂಗಸ್ರು ಗೋಳಾಟ ಹೆಂಗಿತ್ತಂದೇಳಿ ಕಣ್ಕವಪ್ಪ ಬನ್ನಿ. ಬಾಲೆ ಹೇಳ್ತಿತ್ತು ಮನೇಲಿ ಸಾರಿಗೆ ಅಂತ ಇಲ್ಲ ಅಂದೇಳಿ. ಇದೇ ಕೆಸ ತಕೋಪ್ದೊಳ್ಳೇದೇನು, ವರ್ಷದಲ್ಲಿ ಒಂದ್ಸತಿಯರು ಕಸ ತಿಂಬ ತಕೋಪ್ಪ ಹಂಗಾರೆ. ಗೊತ್ತಿಯೂತಲ್ಲ ನಾನು ಎಲ್ಲೋ ಹೋಪನಿ ಈ ಕೆಸ ಕಿಡುಕ್ ಬಂದಿದ್ದಿ. ಇರ್ಲಿ, ಸ್ವಲ್ಪ ಕೆಸ ಅಲ್ಲ, ಕೈಯಲ್ಲೇ ಕಿತ್ಕೊಂಡು ಹೋಪ. ಅಮ್ಮ, ಓ ಅಮ್ಮ, ಎಲ್ಲಿದ್ದೆ? ಅಮ್ಮ ಮನೆಗಿದ್ದಂಗೆ ಕಾಂಬುದಿಲ್ಲಪ್ಪ. ಎಂತ ಅಪ್ಪಾಜಿ, ಅಜ್ಜಿನಷ್ಟು ಕಾರ್ಯತ್ರಿ ಅಲ್ಲ. ಅಜ್ಜಿ ಶಾರದಕ್ಕನ ಮನೆಗೆ ಹೋಯ್ದು. ಆಯ್ತು ಹಂಗಾರೆ, ಕೆಸ ತಂದು ಜಗ್ಲಿ ಮೇಲೆ ಇಟ್ಟಿದ್ಯಕ್ಕ. ಸಾರು ಮಾಡು ಕೇಳು ಅಜ್ಜಿ ಬಂದ ತಕ್ಷಣ. ನಾ ತೋಟಕ್ಕೆ ಹೋಗಿ ಬತ್ತಿ ಹಂಗಾರೆ. ಆಯ್ತಪ್ಪಾಜಿ, ಹೇಳ್ತಿ. ಹಾಯ್ ಅಪ್ಪ ಕೆಸ ತಂದು ಜಗ್ಲಿಯಲ್ಲಿ ಇಟ್ಟಿರಮ್ರು. ನಾನೇ ಸಾರು ಮಾಡ್ರೆ ಹೆಂಗೆ? ಅಮ್ಮ ಅಜ್ಜಿ ಬಪ್ಪೂರ ಒಳಗೆ ನಾನೇ ಸಾರು ಮಾಡಿ ಅವ್ರಿಗೆ ಸರ್ಪ್ರೈಸ್ ಕೊಟ್ಟರೆ. ಬನ್ನಿ ಸಾರು ಮಾಡುವ ಹಂಗಾರೆ, ಶುರು ಮಾಡುವ ಹಂಗಾರೆ ಅಡುಗೆ ಅಲ್ಲ. ಆಯ್ತು, ನಾವು ಒಂದು ಅಡುಗೆ ಮಾಡ್ಕೊಬತ್ತಿ, ನೀವು ಒಂಚೂರು ಹತ್ಲ ಕಾಣಿಕಂಬ. ಸುಮನಾ, ಓ ಸುಮನಾ, ಲಕ್ಷ್ಮಿ ಅಜ್ಜಿ ಬಂದಿರ್ ಕಾಣ್ಮಗ, ಬಾ ಹೊರ್ಗೆ. ಬನ್ನಿ ಅಜ್ಜಿ, ಬನ್ನಿ ಬನ್ನಿ. ಎಂತ ಮಾಡ್ತಿದ್ದೆ ಮಗ ಒಳಗೆ? ನಾನು ಕೆಸ್ಸಿನ ಸೊಪ್ಪಿನ ಸಾರು ಮಾಡ್ತಿದ್ದೆ ಅಜ್ಜಿ. ಎಂತ ಕೆಸ್ಸಿನ ಸೊಪ್ಪಿನ ಸಾರ? ಎಷ್ಟು ದಿನ ಆಯ್ತು ಮಗ ತಿಂದೆ, ಒಂಚೂರು ಕೊಡ್ತೀಯ ನನಗೆ? ಅಯ್ಯೋ ಲಕ್ಷ್ಮಿ ಅಜ್ಜಿ, ಎಂತ ಕೊಡ್ತ್ರಕೇಂತ್ರಿ ಅಲ್ಲ, ಇಲ್ಲಿ ಊಟ ಮಾಡ್ಕೊಂಡು ಹೋಯ್ಲ ಕೈಕಣಿಯೇ. ಹೌದಜ್ಜಿ, ಊಟ ಮಾಡ್ಕೊಂಡೇ ಹೋಯ್ತು, ನೀವು ಇಲ್ಲ ಐಕಣಿ ಅಕ್ಕ. ನೀನು ಇಷ್ಟಾರು ಹೇಳ್ತೀಯಲ್ಲ ಮಗ, ಅಡ್ಡಿಲ್ಲ ಹಾಕಂಗಾರೆ. ಅಲ್ಲ ಮಗುವೆ, ನೀನೇ ಸಾರು ಮಾಡ್ದು ಹೌದಾ? ಹೌದಜ್ಜಿ, ನಾನೇ ಮಾಡದ್ದು. ಲೈಕ್ ಆಯ್ತಾ ಸಾರು? ಎಂತಕ್ಕೋ ಬಾಯಿಗಿಂಡ್ದಂಗಿತ್ತಪ್ಪ. ಹೌದಲ್ಲ ಮರತಿ, ತಿಂಬತ್ತಿಗಷ್ಟು ಗೊತ್ತಾಯಿಲ್ಲ, ಎಂತಕ್ಕೆ ಬಾಯಿಗಿಂಡತ್ತ? ಅಯ್ಯೋ ಲಕ್ಷ್ಮಕ್ಕ, ಜೋರು ಬಾಯಿಗಿಂಡತ್ ಮಾರ್ರೆ ನನಗೆ. ಹೌದಲ್ಲ ಭಾಗ್ಯ, ಎಂತ ಮಾಡಿ ಯಾಕೆ ಮರತಿ ನಿನ್ನ ಹೆಣ್ಣು? ಯಬ್ಬಾ ದೇವ್ರೇ, ಎಂತ ಮಾಡುದು ಮರತಿ, ಈಗ ಬಾಯಿಗಿಂಡತ್ತ ನಿತ್ಕೊಂಡ್ ಕೆಡಿಯ ನನಗೆ. ಎಂತ ಬಾಯಿಗಿಂಡ್ತಿತ್ತ? ಸಮ ಮಾಡಿನಲ್ಲ ಪಲ್ಲೆ. ಹಾಂ, ಇಲ್ಲೇ ಆಯ್ಕೊಂಡ್ರೆ ಅಮ್ಮ ಸಮ ಜಪ್ತಾಳು. ಪಟ ಪಟ ಹೊರಗೆ ಹೋಪ ಅತ್ಲಾಗೆ. ಅಪ್ಪ ಬಂದ್ರ ಮೇಲೆ ಮನೆಗೆ ಬಪ್ಪ. ದೇವ್ರೊಳಿ ಭಗವಂತ, ಇದೆಂತ ಬಾಯಿಗಿಂಡತ್ತು ಮರತಿ. ನಾನು ಹುಟ್ರ ಮೇಲೆ ಇಂಥ ಪಲ್ಯ ತಿನ್ಲ ಮರತಿ. ನಾ ಇಲ್ಲಿ ಈ ಊರಿಗೆ ಬಂದು ಇಷ್ಟು ವರ್ಷ ಆರು ಇಂಥ ಪಲ್ಯ ಎಲ್ಲೂ ತಿನ್ಲ. ಕೆಸಿನ ಸೊಪ್ಪಿನ ಪಲ್ಯ ತಿಂದಿದ್ದಿ, ಇದೆಂತ ಮರತಿ ಕೆಸಿನ ಸೊಪ್ಪಿನ ಪಲ್ಯ? ಆ ಹೆಣ್ಣು ಹುಳಿಯೇ ಹಾಕ್ಲಿ ಅಂತದು. ಅಯ್ಯಬ್ಬ್ಯಾ, ಬಾಯಿಗಿಂಡುತ್ತಾ ಕಪಲ್ಗಿಂಡುತ್ತಾ ಎಂಥದ್ದು ಒಂದೂ ಗೊತ್ತಾದಿಲ್ಲ ಮರತಿ. ಎಲ್ಲಿಗೆ ಓಡುವುದಂತೆ ನಾನು? ಹೌದಲ್ಲ ಅಜ್ಜ, ಇದು ಎಂಥ ಬಾಯಿಗಿಂಡತ್ತಂತ್ರಿ, ನನಗೆ ಎಂತ ಮಾಡೋದಂದ್ರೆ ಗೊತ್ತಾತಿಲ್ಲಪ್ಪ. ಅಯ್ಯೋ, ಆ ಉಪ್ಪು ಎಣ್ಣೆ ಅಂತ ಮಾಡಿ ಹಾಕ್ತು ಮರೆ ನನಗೆ. ಅಯ್ಯಬ್ಬ, ನಂಗೆ ಹೇಳುದಿಲ್ಲ ಈಗ, ಎಲ್ಲಿಗೆ ಹೋಗ್ದು ಎಂತ ಮಾಡೋದಂದೇಳಿ ಗೊತ್ತಾತಿಲ್ಲ. ಎಂಥ ಬಾಯಿಗಿಂಡತ್ ಮಾರೆ, ಮೊಯ್ಯೆಲ್ಲ ಗಿಂಡುತ್ತೇನೋ. ನಂಗೆ ನಾಲ್ಗೆ ಹೊರಗೆ ತಕೊಂಡು ಸಮ ಗರಬರ ಗಿಣ್ಕಂಡು ಮತ್ತೆ ನಾಲ್ಗೆ ಬಾಯಿಯೊಳಗೆ ಹೈಕಂಬಮ್ಮಂಗಿತ್ತು ಮಾರ್ರೆ. ಹೌದು ಮರತಿ, ನಂಗೂ ಹೇಳುದಿಲ್ಲ. ಯಬ್ಯಾ, ಎಂತ ಮಾಡಿ ಹಾಕ್ತು ಮರತಿ ನೀನು ಹೆಣ್ಣು. ಅಯ್ಯ, ಅದಕ್ಕೆ ಅಂತ ಬರ್ತೀನಿ, ಹುಡುಗಿ ಕಲ್ಸದಲ್ದಾನೆ ಉಸ್ ದೊಡ್ಡದಾಯ್ತಲ್ಲ ಅದು. ಅಯ್ಯಬ್ಯಾ, ಎಂತ ಮಾಡಿ ಹಾಕ್ತು, ನಾ ಹೆಂಗೆ ತಿನ್ನೋ, ನಾನು ನಿಮ್ಮ ಮನೆಗೆ ಎಂತದ್ದು ಬನ್ನೋ, ನಂಗೆ ಅಡಿದೋ, ಇದು ಎಂತಕ್ಕೆ ಬೇಕಾಯ್ದಿತ್ತು ನನಗೆ. ಬಾಯಿ ಮುಯ್ಯೆಲ್ಲ ತುರ್ಕಿ ಶುರುವಾತೇನೋ ಮರತಿ. ಇದು ಬಾಯಿ ಇಟ್ಕೊಂಡು ನಿಲ್ಲೋಕಿಲ್ಲ, ಬಾಯಿ ಕೊಯ್ದು ಬಿಸಾಕುವಂಗಿತ್ತು ನನಗೆ. ಯಬ್ಯಾ, ತಡಿನಿ ಅಜ್ಜ, ನಾವು ಉಪ್ಪು ತಗೊಬತ್ತೀವಿ, ಉಪ್ಪು ತಿಂದ್ಕಾಂಬ ಸಮ ಅತ್ತೆ ಅಂತ ಅಂದೇಳಿ. ಅಯ್ಯಬ್ಯಾ, ಈ ಉಪ್ಪು ಬೇಡ ಎಂಥದ್ದು ಬೇಡ ಮರತಿ. ನಾವೊಂದು ಮನೆಗೆ ಹೋಯ್ಕಂತಿ, ಇದು ಹೇಸ್ಗೆ ವ್ಯಾಪಾರ ಆಯ್ತಲ್ಲ ಮರತಿ ನಿಮ್ಮ ಸಾರು ಒಳಗೆ. ದೇವ್ರೇ, ಎಂತ ಮಾಡೋದಂದೇಳಿ ಮಂಡಿ ಹೊರುದಿಲ್ಲ. ಎಷ್ಟು ತನಕ ನ್ಯಾಲ್ಗೆ ಗಿಂಡುತ್ತೋ ದೇವ್ರೇ, ಎಂತ ಮಾಡೋದು ಮರತಿ ಇದು. ನಾ ಹೋತಿ ಹತ್ಲಾಗೆ ನಾನು ಸ್ವಾಸಿ ಮಾಡಿ ಹಾಕಿದ್ದು ಉಪ್ಪು ಚಪ್ಪಿ ಹತ್ಲಾಗ ತಿನ್ಕೊಂಡು ಮನಿಕೊಂಡ್ಬಿಟ್ಟಿಗೆ ಇಲ್ಲಿ ಬಂದ್ಸತ್ತಿದ್ದಿ ನಾನು ಹೇಸ್ಗೆ ವ್ಯಾಪಾರ ಮಾಡ್ಕೊಂಕೆ. ಕೊಂಡ್ರಿ ಅಲ್ಲ, ನಾನು ಹೆಣ್ಣು ಮಾಡಿದ ಕೆಸಿನ ಸೊಪ್ಪಿನ ಪಲ್ಯ ಹೆಂಗಾಯ್ತು ಅಂದೇಳಿ. ಬರಲಿ ಅದು
ಅದಕ್ಕೆ ಬೈಯೋದಲ್ಲ, ತಂದ್ಕೊಟ್ಟು ಸಾರು ಮಾಡಂತ್ರ ಕಾಣಿ. ನಮ್ಮ ಮನೆಯವ್ರಿಗೆ ಬೈಕು ಬರಲಿ ತಡೀನಿ ಅವರು. ನಂಗೆ ಜೋರು ಬಾಯಿಗಿಂತಿತ್ತೆ, ನಾ ಹೊಯ್ಕೊಂಡು ಉಪ್ಪು ತಿನ್ಕೊ ಬತ್ತೀವಕ್ಕ.